तलाव अतिक्रम हटवण्यासाठी बेडकिया पत्रकार संघटनेकडून निवेदन. येथील ऐतिहासिक दसरा महोत्सव हा सण कर्नाटक राज्यात मैसूर नंतर दुसऱ्या क्रमांकावर साजरा केला जातो. या महोत्सवाचा मुख्य केंद्रबिंदू म्हणून पालखी उत्सव व ऐतिहासिक भरलेल्या तलावात होणारा दारूगोळ्यांचा आतषबाजी हा कार्यक्रम होय. पण हा ऐतिहासिक तलाव हा गेल्या काही वर्षांपासून अतिक्रमणाच्या विळख्यात सापडला आहे. हा अतिक्रम येणाऱ्या दसरा महोत्सवाच्या आत हटविण्याची मागणी बेडकिया पत्रकार संघटनेने केला आहे. यावेळेची देण्यात आलेल्या निवेदनात म्हटले आहे की ऐतिहासिक तलाव हे दसरा तलाव म्हणून सुप्रसिद्ध आहे. दसरा महोत्सव काळात या तलावात दारूगोळ्याची आतषबाजी केली जाते. साठी कर्नाटक, महाराष्ट्र व आंध्र प्रदेशमधून हजारो भाविक याच तलावा परिसरात कार्यक्रम पाहण्यासाठी आपली उपस्थिती दर्शवितात. याचे सर्व नियोजन हे सिद्धेश्वर दसरा महोत्सव कमिटीकडून केले जाते. पण गेल्या काही वर्षापूर्वी दसरा चौकातील या तलावाच्या पूर्व बाजूला पहिल्यांदा ग्रामपंचायतकडून दुकानगाळा बांधकाम केले गेले. त्यानंतर राजकीय नेत्यांच्या वरद हस्त घेऊन काही जण व्यवसाय करण्यासाठी पत्राचे गाळे काढून त्या ठिकाणी व्यवसाय करण्यास सुरुवात केले. याकडे बेडक्या येथील पत्रकारांनी लक्ष देऊन अनेक वेळा यासंबंधी आपल्या वृत्तपत्रातून अतिक्रम हटावसंबंधी लेखन करून जनजागृती करण्याचा प्रयत्न केले होते. याची दखल घेत दसरा महोत्सव कमिटीने गेल्या वर्षी ग्रामपंचायतीला निवेदन देऊन येथील अतिक्रम हटविण्याची मागणी केली होती. पण आजवर याकडे ग्रामपंचायतकडून कोणतीच कार्यवाही झाली नाही. काही दिवसांनंतर बेडक्याचा ऐतिहासिक दसरा महोत्सव यात्रा मोठ्या उत्साहाने साजरा केली जाणार आहे. गुरुवार तारीख 6 ऑक्टोबर रोजी यात्रेचा मुख्य दिवस असून याच दिवशी पालखी उत्सव व तलावात दारूगोळ्यांची आतषबाजीचा कार्यक्रम होणार आहे. तेव्हा या महोत्सवाच्या आत येथील झालेला अतिक्रम काढून ऐतिहासिक तलाव हे मोकळं करून द्यावा व या ठिकाणी जे व्यावसायिक आहेत त्यांना दुसऱ्याकडे जागेची व्यवस्था करून द्यावी. तसेच बेडक्याळेतील चक्री लाईनसह गावातील अन्य अतिक्रमण देखील पुढील काळात काढण्याची मागणी बेडक्या पत्रकार संघटनेच्या वतीने करण्यात आला आहे. यावेळी ग्रामविकास अधिकारी अशोक झेंडे बोलताना म्हणाले, बेडक्याळेतील ऐतिहासिक दसरा महोत्सवाला एक मोठी परंपरा व इतिहास आहे. ग्रामदैवत कल्याण सिद्धेश्वर पालखी उत्सवाच्या दिवशी येथील ऐतिहासिक दसरा तलावात दारूगोळ्यांचा आतषबाजी कार्यक्रम होतो. या उत्सवाच्या अगोदरच ग्रामपंचायतकडून येथील अतिक्रम हटविण्यात येईल यासाठी सर्व ग्रामस्थांनी सहकार्य करावे. इवतो नम बेडक्याळ ग्रामद ग्रामपंचायतीय विकास अधिकारीगळाद सन्मान्य श्री अशोक झेंडे साहेब, अदेे रीती बेडक्याळ ग्रामद धुरीनराद हागू ग्रामपंचायत सदस्यराद दत्तकुमार पाटील अण्णावरे, ಅದೇ ಪ್ರಕಾರ ಗ್ರಾಮ ಪಂಚಾಯತ್ ಸದಸ್ಯರಾದ ಸಂಜಯ್ ಪಾಟೀಲ್, ಸಚಿನ್ ಪಾಟೀಲ್ ಹಾಗೂ ಶಿವಾನಂದ್ ಬಿಜಲೆ, ಅದೇ ರೀತಿ ಪ್ರಶಾಂತ್ ಪಾಟೀಲ್ ಹಾಗೂ ನಮ್ಮ ಎಲ್ಲ ಪತ್ರಕರ್ತರ ಬಾಂಧವರೇ, ಇವತ್ತು ಈ ಒಂದು ನಿವೇದನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಮ್ಮ ಬೆಡಿಕಾ ಪತ್ರಕಾರ ಸಂಘಟನೆ ವತಿಯಿಂದ ಒಂದು ಅಭಿನಂದನೆ ಪರ ನಾವು ಮಾಡ್ತಿದ್ದೇವೆ. ನಾವೊಂದು ಎರಡು ಮನವಿಯನ್ನು ನಮ್ಮ ಸಂಘಟನೆ ಪರವಾಗಿ ಕೊಡ್ತಾ ಇದ್ದೇವೆ ಗ್ರಾಮ ಪಂಚಾಯತಿಗೆ. ಅದು ಮನವಿಯಲ್ಲಿ ನಾವು ಬರೆದಂಥ ಒಂದು ಮಜ್ಕೂರ್ ಇದೆ, ನಾನು ಓದಿ ಹೇಳ್ತೇನೆ. ಗೆ ಅಧ್ಯಕ್ಷರು ಹಾಗೂ ಗ್ರಾಮ ವಿಕಾಸ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಬೇಡಿಕೆ ವಿಷಯ ಕೆರೆ ಒತ್ತುವರಿ ತೆರವುಗೊಳಿಸುವ ಕುರಿತು. ಮಾನ್ಯರೇ, ನಮ್ಮ ಬೇಡಿಕಾ ಗ್ರಾಮ ದೇವರಾದ ಶ್ರೀ ಕಲ್ಯಾಣ ಸಿದ್ದೇಶ್ವರ ದೇವರ ದಸರಾ ಮಹೋತ್ಸವ ಹಬ್ಬವನ್ನು ನಾಡಹಬ್ಬವೊಂದು ಎಂದು ನಾವು ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿ ಆಚರಿಸುತ್ತಾರೆ. ಈ ದಸರಾ ಮಹೋತ್ಸವದ ಕೇಂದ್ರ ಬಿಂದುವಾದ ಪಾಲ್ಕಿ ಉತ್ಸವ ಹಾಗೂ ಸಿಡಿಮದ್ದಿನ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿರುವ ಸಂಗತಿ. ಈ ಸಿಡಿಮದ್ದಿನ ಕಾರ್ಯಕ್ರಮವನ್ನು ಇನಾಮದಾರ್ ಸರ್ಕಾರ್ ಇವರ ವಾಡೆಯ ಸಮೀಪ ಇರುವ ಸಿದ್ದೇಶ್ವರ ಕೆರೆಯಲ್ಲಿ ಜರುಗುತ್ತದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಿಂದ ಸಾವಿರಾರು ಭಕ್ತಾದಿಗಳು ಹಾಗೂ ಜನ ಆಗಮಿಸುತ್ತಾರೆ. ಆದರೆ ಕಳೆದ ಅನೇಕ ವರ್ಷಗಳ ಹಿಂದೆ ಈ ಐತಿಹಾಸಿಕ ಕೆರೆಯ ಪಶ್ಚಿಮ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಒಂದು ಮಳಿಗೆ, ಅದೇ ರೀತಿ ಇನ್ನುಳಿದ ಹಲವು ಖಾಸಗಿ ಅಂಗಡಿಗಳು ಹಾಕಿ ಒತ್ತುವರಿ ಮಾಡಲಾಗಿರುತ್ತಾರೆ. ಈ ಒತ್ತುವರಿ ತೆರವುಗೊಳಿಸುವ ಕುರಿತು ನಾವು ಬೇಡಿಕಾ ಗ್ರಾಮದ ಪತ್ರಕರ್ತರು ಹಲವಾರು ಬಾರಿ ದಿನಪತ್ರಿಕೆಯಲ್ಲಿ ಬರೆದು ಸಮಸ್ಯೆಯನ್ನು ಎತ್ತಿ ಹಿಡಿದು ಜನಜಾಗೃತಿ ಮಾಡಿರುತ್ತೇವೆ. ಅದಲ್ಲದೆ ಸಿದ್ದೇಶ್ವರ ದಸರಾ ಮಹೋತ್ಸವ ಕಮಿಟಿ ಪರವಾಗಿ ಕೂಡ ಈ ಕೆರೆಯು ತೆರವುಗೊಳಿಸುವ ಕುರಿತು ನಮ್ಮ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿರುತ್ತಾರೆ. ಆದರೆ ಇನ್ನೂವರೆಗೆ
ತಾವು ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ ಆದರೆ ಅದರ ಜೊತೆ ನಾವು ಬೇಡಿಕಾ ಗ್ರಾಮದಲ್ಲಿ ಇರುವ ಬಾಡ್ ಲೈನ್ ಚಕ್ರಿ ಲೈನ್ ಒತ್ತುವರಿ ತೆರವುಗೊಳಿಸುವ ಕಾರ್ಯವನ್ನು ಪ್ರಾರಂಭಿಸಿದ್ದೀರಿ ನಂತರ ಈ ಕೆಲಸವು ನಿಲ್ಲಿಸಲಾಯಿತು ಆದ ಕಾರಣ ಇನ್ನು ಮುಂದೆ ಬೇಡಿಕಾ ಗ್ರಾಮ ದೇವರ ಸಿದ್ದೇಶ್ವರ ದಸರಾ ಕೆರೆಯೊಂದಿಗೆ ಇನ್ನುಳಿದ ಒತ್ತುವರಿ ತೆರವುಗೊಳಿಸುವ ಕೆಲಸ ಮುಂಬರುವ ದಸರಾ ಮಹೋತ್ಸವ ಕಾರ್ಯಕ್ರಮದ ಒಳಗಾಗಿ ಪ್ರಾರಂಭಿಸಬೇಕೆಂದು ನಾವು ಬೇಡಿಕಾ ಪತ್ರಕಾರ ಸಂಘಟನೆ ವತಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ ಧನ್ಯವಾದಗಳೊಂದಿಗೆ ತಮ್ಮ ಹಿತಚಿಂತಕರು ಬೇಡಿಕಾ ಪ್ರೆಸ್ ರಿಪೋರ್ಟರ್ ಅಸೋಸಿಯೇಷನ್ ಬೇಡಿಕಾ ಈ ತರ ನಾವು ಒಂದು ಮನವಿ ನಾವು ಗ್ರಾಮ ಪಂಚಾಯತಿಗೆ ಮಾಡಿದೆವು ಅದೇ ರೀತಿ ಇನ್ನೊಂದು ಮನವಿಯನ್ನು ನಾವು ಒಂದು ಕೊಡ್ತಾ ಇದ್ದೇವೆ ಅದು ವಿಶೇಷವಾದ ಒಂದು ಮನವಿ ನಮ್ಮ ಬೇಡಿಕಾ ಗ್ರಾಮದಲ್ಲಿ ಒಂದು ಕಳೆದ ಒಂದು ವರ್ಷದ ಹಿಂದೆ ಒಂದು ಕಂದಾಯ ನಿರೀಕ್ಷಕರ ಒಂದು ಕಾರ್ಯಾಲಯಕ್ಕೋಸ್ಕರ ನಾವು ಮನವಿ ಮಾಡಿ ಗ್ರಾಮ ಸಭೆಯಲ್ಲಿ ಸುದ ನಾವು ಠರಾವ ಹಾಕಿದ್ದೀವಿ ಅದರ ಪ್ರಕಾರ ಅದರದೊಂದು ಮನವಿ ಇದೆ ವಿಷಯ ಕಂದಾಯ ನಿರೀಕ್ಷಕರ ಕಾರ್ಯಾಲಯ ಕುರಿತು ಯಾವೇಳಿ ಬೇಡಿಕಾ ಪತ್ರಕಾರ ಸಂಘಾಚ್ಯ ವತಿಯಿಂದ ಗ್ರಾಮ ವಿಕಾಸ ಅಧಿಕಾರಿ ಅಶೋಕ್ ಜೆಂಡೆ ಯುವಾ ನೇತೆ ದತ್ತಕುಮಾರ್ ಪಾಟೀಲ್ ಸದಸ್ಯ ಸಂಜಯ್ ಪಾಟೀಲ್ ಸಚಿನ್ ಪಾಟೀಲ್ ಶಿವಾನಂದ ಬಿಜ್ಲೆ ಪ್ರಶಾಂತ್ ಪಾಟೀಲ್ ಅಬ್ದುಲ್ ವಾಹಬ್ ಜುನೇದಿ ಪಟೇಲ್ ಮನೋಜ್ ಜಾಧವ್ ಯಾನಾ ಅತಿಕ್ರಮ ಹಟಾವ್ ಯಾ ಸಂಬಂಧಿ ನಿವೇದನ ದೇಣ್ಯಾತ್ ಆಲೆ ಯಾವೇಳಿ ಕರ್ನಾಟಕ ಪತ್ರಕಾರ ಸಂಘಾಚೆ ರಾಜ್ಯ ಸಂಚಾಲಕ ಕೃಷ್ಣ ಅರ್ಗೆ ಬೇಡ್ಕ್ಯಾ ಪತ್ರಕಾರ ಸಂಘಾಚೆ ಸದಸ್ಯ ಮಹಾವೀರ್ ಚಿಂಚನೆ ಗಜಾನನ್ ಪಾಟೀಲ್ ಡಾಕ್ಟರ್ ವಿಕ್ರಮ್ ಶಿಂಗಾಡೆ ಕುಮಾರ್ ಸಂಕ್ಪಾಳ್ ಸೋಲೀನಾ ಸಂಕ್ಪಾಳ್ ರಾಜು ಸಂಕ್ಪಾಳ್ ಆದಿ ಉಪಸ್ಥಿತ ಹೋತೆ